ಕೇವಲ 4 ಸಾಲಿನ ಈ ವಚನಕ್ಕೆ ಈಗ 830 ವರ್ಷ. ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮದಾನ. ಜೇಡರ ದಾಸಿಮಯ್ಯ 830 ವರ್ಷಗಳ ಹಿಂದೆ ಬರೆದ ಈ ವಚನ ಅಂದಿನ ಕನ್ನಡಿಗರು ಮತ್ತು ಇಂದಿನ ಕನ್ನಡಿಗರು ಕೂಡ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಲ್ಲರು. ಅಷ್ಟೊಂದು ಶುದ್ಧತೆ ನಮ್ಮ ನುಡಿಯಲ್ಲಿ ಇವತ್ತು ಕೂಡ ಉಳ್ಕೊಂಡು ಬಂದಿದೆ. ಇನ್ನೊಂದು ವಿಶೇಷತೆ ಏನು ಅಂದ್ರೆ ಈ 4 ಸಾಲಿನ ವಚನವನ್ನೇ ಬಳಸಿ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರು ಹತ್ತತ್ರ 7 ನಿಮಿಷದ ಒಂದು ಹಾಡನ್ನೇ ಹಾಡಿದ್ದಾರೆ. ಇಡೀ ಹಾಡಿನ ತುಂಬಾ ಕೇವಲ ಈ 4 ಸಾಲು ಮಾತ್ರ ಇದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದವರಾದ ಜೇಡರ ದಾಸಿಮಯ್ಯ ಅವರು ಕೆಲವು ಇತಿಹಾಸಕಾರರ ಪ್ರಕಾರ ವಚನಗಳ ಬರೆದ ಮೊದಲಿಗರು. ಜೇಡರ ದಾಸಿಮಯ್ಯ ಅವರು ಅವರ ಹೆಂಡತಿಯ ಸ್ವಭಾವದ ಕುರಿತು ಕೂಡ ಹೊಗಳಿ ಬರೆದಿದ್ದಾರೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಜೇಡರ ದಾಸಿಮಯ್ಯ ಅವರ ವಚನ ಮತ್ತವರ ಕನ್ನಡ, ಕರ್ನಾಟಕದ ಇತಿಹಾಸ ಮತ್ತು ನಮ್ಮ ಭಾಷೆಯ ಇತಿಹಾಸ ಇರುವವರೆಗೂ ಸದಾ ಹಸಿರಾಗಿರುತ್ತೆ. ನಮ್ಮ ನುಡಿಯ ಶುದ್ಧತೆಯನ್ನ ಅದೇ ಥರದಲ್ಲಿ ಕೊಡುಗೆಯಾಗಿ ಕೊಟ್ಟ ಜೇಡರ ದಾಸಿಮಯ್ಯ ಅವರಿಗೆ ಶರಣು ಶರಣಾರ್ಥಿ.